Pro Max ಸಾಫ್ಟ್ವೇರ್ ಅಪ್ಡೇಟ್ ಮಾಡಿದಷ್ಟು ವೈಟ್ ಕಲರ್ ಆಗುತ್ತೆ. ವೈಟ್ ಡಿಸ್ಪ್ಲೇ ಬರ್ತಿತ್ತಲ್ಲ ಅಪ್ಡೇಟ್ ಮಾಡಾದ್ಮೇಲೆ ರೆಡಿ ಮಾಡಾದ್ಮೇಲೆ ಎಲ್ಲ ವರ್ಕಿಂಗ್ ಇದೆ. ನಮಸ್ಕಾರ ಎಲ್ರಿಗೂ. ಐಫೋನ್ 13 Pro Max ಬಂದಿದೆ. ಫುಲ್ ವೈಟ್ ಸ್ಕ್ರೀನ್ ಆಗಿತ್ತು. 17 OS ಅಪ್ಡೇಟ್ ಮಾಡಿದರು. ರೆಡಿಯಾಗಿದೆ ಸರ್, ರೆಡಿ ಇದೆ. ಥ್ಯಾಂಕ್ ಯು ಸರ್. ಆ್ಯಕ್ಚುಲಿ ಏನಾಯಿತು ಅಂದರೆ ನಾನು ಶೋರೂಮಿಗೆ ಕೂಡ ಹೋಗು ಎನ್ಕ್ವೈರಿ ಮಾಡಿದೆ. ಶೋರೂಮಲ್ಲಿ ಆ್ಯಪಲ್ದೇ ಪ್ರಾಬ್ಲಮ್ ಆಗಿರೋದ್ರಿಂದ ಅವರು ರೆಸ್ಪಾನ್ಸ್ ಕರೆಕ್ಟಾಗಿ ಮಾಡಲಿಲ್ಲ. ನನ್ನ ರೀಲ್ಸಲ್ಲಿ ನೋಡಿ ತುಮಕೂರಿಂದ ಬಂದೆ. ತುಂಬ ಚೆನ್ನಾಗಿ ರೆಡಿ ಮಾಡಿಕೊಟ್ಟಿದ್ದಾರೆ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸರ್.